ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುದೆ, ನಿಮಗೆ ದೊರೆಯದಣ್ಣ ಮುಗುದೆ. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುದೆ, ನಿಮಗೆ ದೊರೆಯದಣ್ಣ ಮುಗುದೆ. ಆರು ಶಾಸ್ತ್ರಗಳು ಓದಿದರೇನೋ, ನೂರಾರು ಪುರಾಣವ ಹೇಳಿದರೇನೋ, ಆರು ಶಾಸ್ತ್ರಗಳು ಓದಿದರೇನೋ, ನೂರಾರು ಪುರಾಣವ ಹೇಳಿದರೇನೋ, ಸಾರ ಸಾರ ಕಲೆ ಹೇಳಿದರೇನೋ, ಸಾರ ಸಾರ ಕಲೆ ಹೇಳಿದರೇನೋ, ನೀತಿಯಿಂದ ನೀ ಬಾಳಿದರೇನೋ. ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುದೆ, ನಿಮಗೆ ದೊರೆಯದಣ್ಣ ಮುಗುದೆ, ನಿಮಗೆ ದೊರೆಯದಣ್ಣ ಮುಗುದೆ. ಹಬ್ಬ ಇವರಂತ ಮಹಾವೀರ ಶಿಷ್ಯರಿವರು. ಈ ಜಗತ್ತು ಹಿಂದೆಂದು ಕಾಣದ ಮುಂದೆಂದು ಕಂಡರಿಯದಂತ ಇಬ್ಬರು ಮಹಾಪರಾಕ್ರಮಿಗಳನ್ನು ಕಾಣಲಿದೆ. ಇವರು ತ್ರಿಲೋಕಗಳನ್ನು ಜಯಿಸಿ ಮೂರು ಲೋಕಗಳಿಗೆ ಒಡೆಯರಾಗಿ ಮೆರೆದಿದ್ದಾರೆ. ಈ ಶುಂಭ ನಿಶುಂಭರೆಂಬ ಮಹಾಪರಾಕ್ರಮಿಗಳಿಂದ ದಾನವರ ವಂಶಕೀರ್ತಿ ಕೋಟಿ ಸೂರ್ಯ ತೇಜೋಪಾಯದಲ್ಲಿ ಬೆಳಗಲಿದೆ. ಇಂತಹ ಮಹಾನ್ ಶಿಷ್ಯರನ್ನು ಪಡೆದ ಈ ಶುಕ್ರಾಚಾರ್ಯ ಆನಂದಕ್ಕೆ ಎಂದು ಮಿತಿಯಿಲ್ಲದಂತಾಗಿದೆ. ಈಗ ಇವರನ್ನು ತಪಸ್ಸಿಗೆ ಕಳಿಸಿ ಇವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಅಡಿಪಾಯ ಹಾಕುತ್ತೇನೆ. ಶುಂಭ, ನಿಶುಂಭ, ಬೇಷ್ ಶಿಷ್ಯರೇ, ಬೇಷ್. ಶುಂಭ ನಿಶುಂಭರೇ, ನಿಮ್ಮಂತ ಶಿಷ್ಯರನ್ನು ಪಡೆದ ನಾನೇ ಧನ್ಯ. ನಿಮ್ಮಿಂದ ದಾನವರ ಕೀರ್ತಿ ಪ್ರಜ್ವಲಿತವಾಗಿ ಬೆಳಗಬೇಕು. ಏನೆಂದರೆ ಸಕಲ ಭೂಮಂಡಲವನ್ನು ಜಯಿಸಿ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸಬೇಕು. ಮೊದಲು ದೇವತೆಗಳನ್ನು ನರಕೀಟಗಳನ್ನು ಸದೆಬಡೆಯಬೇಕು. ಸ್ವರ್ಗ ಮತ್ತೆ ಲೋಕಗಳನ್ನು ಜಯಿಸಿ ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡಬೇಕು. ಈ ಅಲ್ಪ ಕಾರ್ಯಕ್ಕೆ ನೀವೇನು ಯೋಚಿಸಬೇಡಿ. ಈ ಕ್ಷಣದಲ್ಲಿ ಆ ಸ್ವರ್ಗಕ್ಕೆ ದಾಳಿ ಇಟ್ಟು ಆ ಅದಮರೆಂಬ ದೇವತೆಗಳೆಂಬ ಸದೆ ಮಾಡಿದು ಸೂರ್ಯಗಣ್ಣು ನಿಮ್ಮ ಪಾದದ ಮುಂದೆ ತಂದು ಹೋಗುತ್ತೇವೆ. ಅಷ್ಟೇ ಯಾಕೆ ತ್ರಿಮೂರ್ತಿಗಳನ್ನು ಸಹ ತ್ರಿಲೋಕದಿಂದ ಓಡಿಸಿ ಮೂರು ಲೋಕಕ್ಕೆ ಒಡೆಯರಾಗುತ್ತೇವೆ. ಶಾಬಾಷ್ ಶಿಷ್ಯರೇ, ಶಾಬಾಷ್. ನಿಶುಂಭ, ಇದಕ್ಕೆ ನೀನೇನು ಹೇಳುವೆ? ಗುರುವರ್ಯ, ಈ ಕ್ಷಣದಲ್ಲಿ ಆ ಸ್ವರ್ಗಕ್ಕೆ ದಾಳಿ ಇಟ್ಟು ಆ ಬಡ ಇಂದ್ರನನ್ನು ಬಂಧಿಸಿ ತಂದು ನಿಮ್ಮ ಪಾದದ ಮುಂದೆ ಅರಳಾಡುವಂತೆ ಮಾಡುತ್ತೇವೆ. ಕೊಡಿ ನಮಗಾಜ್ಞೆಯನ್ನು. ಶುಂಭ ನಿಶುಂಭರೇ, ನಿಮ್ಮಿಂದ ಆ ಕಾರ್ಯ ಈಗ ಸಾಧ್ಯವಿಲ್ಲ. ನೀವಿನ್ನು ಬಾಲಕರು. ಏನೆಂದರೆ ಗುರುವರ್ಯ, ನಾವು ಬಾಲಕರಾಗಿರಬಹುದು. ಈ ನಮ್ಮ ಬಾಲಕರಿಗೆ ಬಾಲಕತನವಿಲ್ಲ. ಈ ಶುಂಭ ನಿಶುಂಭರ ಸಮರ ಭೂಮಿಗೆ ಕಾಲಿಟ್ಟರೆ ಅವರ ಮದಿಯ ತರ ನೆಡಗಬೇಕು. ನಮ್ಮ ಹೋರಾಟಕ್ಕೆ ಗುಡುಗು ಸಿಡಿಲು ಕರೆಯಬೇಕು. ಭೂಮಿ ಬಾನುಗಳ ಬೆಚ್ಚಿ ಬೀಳಬೇಕು. ಇಂತಹ ಪರಾಕ್ರಮಗಳಲ್ಲಿ ನಿಮಗೆ ಸಂದೇಹವೇ? ನೀವು ಯೋಚಿಸದೆ ನಮ್ಮನ್ನು ಆಶೀರ್ವದಿಸಿ. ಸಹೋದರ, ಅಣ್ಣ, ಒಡೆಯರದ ಅಣ್ಣ, ಆ ಸ್ವರ್ಗಕ್ಕೆ ಈ ಕ್ಷಣದಲ್ಲಿ ಲೋಕಗಳೇ ತಲ್ಲಣವಾಗುವಂತ ನಮ್ಮ ಈ ಭುಜಬಲ ಪರಾಕ್ರಮದಿಂದ ಆ ಬಡ ಇಂದ್ರನನ್ನು ಶಿಷ್ಯರೇ, ನನ್ನ ಮಾತನ್ನು ಕೇಳಿ. ನೀವು ಪರಾಕ್ರಮಿಗಳೆಂಬುದು ಅತಿ ಸೂರನೆಂಬುದು ನಾನು ಬಲ್ಲೆ. ಆದರೆ ಈಗ ಮಾತ್ರ ನಿಮ್ಮಿಂದ ಕಾರ್ಯ ಸಾಧ್ಯವಿಲ್ಲ. ಮೊದಲು ನೀವು ತಪಸ್ಸು ಮಾಡಿ ಆಹಾರ ಬ್ರಹ್ಮರಿಂದ ಘನವರ ಶಕ್ತಿಗಳನ್ನು ಪಡೆದು ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡಿ. ನಾವು ಆಹಾರ ಬ್ರಹ್ಮರನ್ನು ಅದೆಂದಿಗೂ ಸಾಧ್ಯವಿಲ್ಲ. ಮಹಾನ್ ಶಕ್ತಿಯುಕ್ತರಾದ ನಾವು ಕೇವಲ ಆ ಬಡ ಹರಬ್ರಹ್ಮರನ್ನು ಕೈ ಮುಗಿದವರ ಕೇಳಬೇಕೆ? ಅದೆಂದಿಗೂ ನಡೆಯದು. ಬೇಕಾದರೆ ಅವರೇ ನಮ್ಮನ್ನು ಜನಿಸಲಿ, ಬೇಕಾದವರನ್ನು ನಾವೇ ಕೊಡುತ್ತೇವೆ.
ಶಾಂತಂ ಪಾಪಂ ಶಾಂತಂ ಪಾಪಂ. ಶುಂಭ, ನನ್ನ ಮಾತನ್ನು ಕೇಳಿ ಈಗ ನೀನು. ನಿಮಗಿಂತಲೂ ಅತಿಶಯವಾದ ಶಕ್ತಿ ಅವರಲ್ಲಿದೆ. ಅದನ್ನು ನೀವು ತಪಸ್ಸು ಮಾಡಿ ಪಡೆದುಕೊಂಡರೆ ಆಗ ನಿಮ್ಮ ಮುಂದೆ ನಿಲ್ಲಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ನೀವು 3 ಲೋಕಗಳಿಗೆ ಒಡೆಯಲಾಗುತ್ತೀರಿ. ಸುಮ್ಮನೆ ನನ್ನ ಮಾತನ್ನು ಕೇಳಿ ತಪಸ್ಸಿಗೆ ಹೊರಡಿ. ಶಾಬಾಷ್ ಶಿಷ್ಯರೇ, ಶಾಬಾಷ್. ಶುಂಭ, ನನಗೆ ಮಹಾದಾನಂದವಾಯಿತು. ಶುಂಭ, ನೀನೀಗ ಹೋಗಿ ಆ ಕೈಲಾಸಪತಿ ಶಂಕರನನ್ನು ಅನನ್ಯ ಭಕ್ತಿಯಿಂದ ಆರಾಧಿಸು. ಎಷ್ಟು ಕಾಲವಾದರೂ ತಪಸ್ಸಿನಿಂದ ಮೇಲೇಳಬೇಡ. ಆ ಶಿವನು ಪ್ರತ್ಯಕ್ಷನಾಗುವ ಹೊರತು ಅಚಲ ಮನಸ್ಸಿನಿಂದ ಪರಮಾತ್ಮನನ್ನು ಧ್ಯಾನಿಸು. ಅವನು ನಿನ್ನ ಭಕ್ತಿಗೆ ಮೆಚ್ಚಿ ಬಂದೇ ಬರುತ್ತೇವೆ. ನೀನು ಬೇಕಾದ ಕೋರಿಕೆಗಳನ್ನು ಕೇಳಿಕೋ, ಈಡೇರಿಸುವನು. ನಿಶುಂಭ, ನೀನೀಗ ಆ ಬ್ರಹ್ಮದೇವನನ್ನು ಧ್ಯಾನಿಸಿ ಹೊರಪಡೆದುಕೊಂಡು ಬನ್ನಿ. ಹೋಗಿ ನಿಮಗೆ ಶುಭವಾಗಲಿ. ಹೋಗಿ ಬನ್ನಿ, ನಿಮಗೆ ಶುಭವಾಗಲಿ. ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜಯ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ನಾರಾಯಣ ನಾರಾಯಣ ಅರ್ಧ ಶರೀರ ಅಲಂಕೃತ ಗಿರಿಜಾ ವಿಲಾಸ ಅರ್ಧ ಶರೀರ ಅಲಂಕೃತ ಗಿರಿಜಾ
ಮಾರ್ಗವಿಲಾಸ ನೀ ಗಂಗಾಧರ ಮಾರ್ಗವಿಲಾಸ ನೀ ಗಂಗಾಧರ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಶಶಿ ಚೂಡಾಮಣಿ ರಸಿಕ ಶಿಖಾಮಣಿ ಮದನ ಶರವಿನುತ ಕಲಿತ ಶುಭಚರ್ ಮದನ ಶರವಿನುತ ಕಲಿತ ಶುಭಚರ್ ತ್ರಿಲೋಚನ ತಪೋದನ ಗಿರಿಸದನ ತ್ರಿಲೋಚನ ತಪೋದನ ಗಿರಿಸದನ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ನಾರಾಯಣ ನಾರಾಯಣ. ಅಯ್ಯೋ, ಈ ಕತೆ ಇಲ್ಲಿಗೆ ಮುಗಿಯುತ್ತದೆ ಎಂದು ತಿಳಿದುಕೊಂಡಿದ್ದೆ. ಆದರೆ ಈಗ ದೊಡ್ಡ ಕತೆ ಪ್ರಾರಂಭವಾಗಲಿದೆ. ಆ ಮಹಿಷಾಸುರನೇ ಮಹಾವೀರನು ಮಹಾದುಷ್ಟನೆಂದು ತಿಳಿದುಕೊಂಡಿದ್ದೆ. ಆದರೆ ಅವನಿಗಿಂತ ಮಹಾದುಷ್ಟರು ಕಠೋರರು ಆದ ಶುಂಭಾನಿಶುಂಭರೆಂಬ ಭಯಂಕರ ರಕ್ಕಸರು ವಿಶಾಖ ದ್ವೀಪದಲ್ಲಿ ಜನಿಸಿ ಶುಕ್ರಾಚಾರ್ಯರ ಶಿಷ್ಯರಾಗಿದ್ದಾರೆ. ಇವರು ಘನವರಿಗಳನ್ನು ಪಡೆದು ತ್ರಿಲೋಕಪತಿಗಳಾಗುವುದರಲ್ಲಿ ಸಂದೇಹವೇ ಇಲ್ಲ. ಇದರಿಂದ ಆ ತ್ರಿಮೂರ್ತಿಗಳು ಸಹ ಬಹು ಘೋರ ಕಷ್ಟಗಳನ್ನು ಅನುಭವಿಸಬೇಕಾದಿತ್ತು. ಆ ಪರಶಿವನು ವರ ನೀಡುವುದರಲ್ಲಿ ಸಂದೇಹವೇ ಇಲ್ಲ. ಇರಲಿ, ದೈವಲೀಲೆ ಗೆಡ್ಡಿಯೇ ಇದನ್ನು ತಿಳಿಸಲು ಸ್ವರ್ಗಕ್ಕೆ ಹೋಗುತ್ತೇನೆ. ನಾರಾಯಣ ನಾರಾಯಣ ನಾರಾಯಣ. ಜಟಿಲ ಜಟಾಧರ ಘಟಿತ ಮನೋಹರ ಜಟಿಲ ಜಟಾಧರ ಘಟಿತ ಮನೋಹರ ನಟನ ಕಲಾಪಟು ಹೇ ಪ್ರಭು ನಟನ ಕಲಾಪಟು ಹೇ ಪ್ರಭು ಹೇ ಆನಂದ ಲೋಲ ಆನಂದಲೋಲ ಆಶಿತ ಬಾಲ ಆನಂದಲೋಲ ಆಶಿತ ಬಾಲ ಮದನ ಶರವಿನುತ ಕಲಿತ ಶುಭಚರಿತ ಮದನ ಶರವಿನುತ ಕಲಿತ ಶುಭಚರಿತ ತ್ರಿಲೋಚನ ತಪೋದನ ಗಿರಿಸದನ ತ್ರಿಲೋಚನ ತಪೋದನ ಗಿರಿಸದನ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ಕರುಣಾಕರ ಶಂಕರ ಜೈ ಸಚ್ಚಿದಾನಂದ ನಿರ್ಮಲ ಮೂರ್ತಿ ಜಯ ಜಯ ಗಂಗಾಧರ ಜಯ ಜಯ ಗೌರೀವರ ನಾರಾಯಣ ನಾರಾಯಣ ನಾರಾಯಣ. ಓಂ ನಮಃ ಶಿವಾಯ. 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶಂಕರ ಸದಾ ಶಿವ ಪ್ರಭೋ ಸದಾ ಶಿವ. ಓಂ ನಮಃ ಶಿವಾಯ. ಮೊರೆಯನ್ನು ಕೇಳೋ ಸದಾ ಶಿವ, ದರುಶನ ನೀಡೋ ಮಹಾದೇವ. ಓಂ ನಮಃ ಶಿವಾಯ. ಮೊರೆಯನ್ನು ಕೇಳೋ ಸದಾ ಶಿವ, ದರುಶನ ನೀಡೋ ಮಹಾದೇವ. ನಿನ್ನ ದರುಶನ ನೀಡೋ ಮಹಾದೇವ. ಕರುಣೆಯ ತೋರೋ ಸಾಂಬ ಶಿವ, ಕರುಣೆಯ ತೋರೋ ಸಾಂಬ ಶಿವ. ವರವನ್ನು ನೀಡು ಪರಮ ಶಿವ. ಓಂ ನಮಃ ಶಿವಾಯ. ವರವನ್ನು ನೀಡು ಪರಮ ಶಿವ. ಕರೆಯನ್ನು ಕೇಳು ಸದಾ ಶಿವ, ದರುಶನ ನೀಡೋ ಮಹಾದೇವ. ನಿನ್ನ ದರುಶನ ನೀಡೋ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನೀಲಕಂಠರನೆ ಬಾ, ಕಾಲ ಭೈರವನೆ ಬಾ. ನೀಲಕಂಠರನೆ ಬಾ, ಕಾಲ ಭೈರವನೆ ಬಾ. ಪರಮ ಸ್ವರೂಪನೆ ಬಾ, ಕರುಣಾಮೂರ್ತಿಯೇ ಬಾ. ಓಂ ನಮಃ ಶಿವಾಯ. ಹೇ ಪರಮ ಸ್ವರೂಪನೆ ಬಾ, ಕರುಣಾಮೂರ್ತಿಯೇ ಬಾ. ಪ್ರಣವ ಮನೋಹರ ಪ್ರಕಟ ಶುಭಂಕರ, ಪ್ರಣವ ಮನೋಹರ ಪ್ರಕಟ ಶುಭಂಕರ. ಧರೆಗೆ ಇಳಿದು ಬಾ ಗಂಗಾಧರ. ಮರ್ತಿಯನ್ನು ಧರೆಗೆ ಇಳಿದು ಬಾ ಗಂಗಾಧರ. ಮೊರೆಯನ್ನು ಕೇಳೋ ಸದಾ ಶಿವ, ದರುಶನ ನೀಡೋ ಮಹಾದೇವ. ನಿನ್ನ ದರುಶನ ನೀಡೋ ಮಹಾದೇವ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಭೋ ಕೈಲಾಸವಾಸ ಮಹಾಚಿತ್ ಪ್ರಕಾಶ, ಸಕಲ ಚರಾಚರ ನಿವಾಸ, ಯೋಗಾನಂದ ಈಶ, ಪ್ರಣಯೇಶ, ಸರ್ವೇಶ, ಕೇಳಿಸದೆ ಮಹಾದೇವ ಈ ಭಕ್ತನ ಅರ್ಥನಾದ. ಕರುಣಾಕರ, ಶಂಕರ, ದಯಾಸಾಗರ, ಪರಮೇಶ್ವರನೇ, ಸುಖಂಕರನೇ, ಪ್ರತ್ಯಕ್ಷನಾಗು ದೇವ, ಪ್ರತ್ಯಕ್ಷನಾಗು. ಹೇ ದಯಾನಿಲಯ, ಮೃತ್ಯುಂಜಯ, ನಂದಿ ಮರೆಯ ನಿನಗೆ ಕೇಳಿಸದ ಮಹಾದೇವ. ಕಾಲಭೈರವನೇ, ಮಹಾರುದ್ರನೇ, ಎದ್ದು ಮಹಾದೇವ, ಎದ್ದು ಬಾ. ನೀನು ಪ್ರತ್ಯಕ್ಷನಾಗದ ಹೊರತು ನಾನು ಈ ತಪಸ್ಸಿನಿಂದ ಮೇಲೇಳುವುದಿಲ್ಲ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಗಿರಿಗಗನ ಉರುಳಲಿ, ಕಡಲುಗಳ ಕೆರಳಲಿ, ಮೃಡರೂಪ ದೇವನು ತರಗಿಳಿದು ಬಾ. ಗಿರಿಗಗನ ಉರುಳಲಿ, ಕಡಲುಗಳ ಕೆರಳಲಿ, ಪೂರ್ಣರೂಪ ದೇವನ ತರಗಿಳಿದು ಬಾ. ಕಾರುಣ್ಯ ಸಿಂಧುವೆ, ಕರುಣಾಳು ಬಂಧುವೆ, ಈ ಭಕುತನ ಮರೆಯಲಿ ಕೇಳುವ. ಶಂಕರನೆ ಬಾ, ಶಶಿಧರನೆ ಬಾ, ಶಂಕರನೆ ಬಾ, ಶಶಿಧರನೆ ಬಾ. ಭಕುತನಿಗೆ ದರ್ಶನವ
ಜಯ ಶಂಭೋ ಜಯ ಜಯ ಗಂಗಾಧರ ಶಂಕರ ಪ್ರಭೋ ಶಂಕರ. ಭಕ್ತ ಶ್ರೇಷ್ಠ, ಮೆಚ್ಚಿದೆ ನಿನ್ನ ಭಕ್ತಿಗೆ, ಮೆಚ್ಚಿ ಪ್ರಸನ್ನನಾಗಿದ್ದೇನೆ. ಆಹಾ ಆಹಾ, ಬಂದೆಯ ತಂದೆ, ಬಂದು ನಿಂತೆಯ ಈ ಭಕ್ತನ ಮುಂದೆ. ದೇವಾ, ಭಕ್ತ ಪರಾಧೀನ, ಸುಂದರ ಸಾಮಗಾನ, ಸರ್ವದೇವಾದಿ ದೇವನೇ, ನಿರ್ಗುಣ ನಿರಾಕಾರನೇ, ನನ್ನನ್ನು ಧರಿಸು ಮಹಾದೇವ, ನನ್ನನ್ನು ಧರಿಸು ದೇವಾ. ನಾನು ವಿಶಾಖ ದ್ವೀಪದ ಅರಸು, ನಿನ್ನನ್ನು ಮೆಚ್ಚಿಸಲಿಕ್ಕೆ ಬಹುಘೋರ ತಪಸ್ಸನ್ನಾಚರಿಸಿ ಸಕಲ ಜೀವ ಸ್ವರೂಪಿಯಾದ ನಿನ್ನನ್ನು ಕಂಡು ನನ್ನ ಜನ್ಮ ಸಾರ್ಥಕವಾಯಿತು, ಧನ್ಯವಾಯಿತು. ಶುಂಭಾಸುರ, ನಿನ್ನ ಅದ್ಭುತ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ಬೇಕು ಕೇಳು. ಏಕಿಂತು ಜಾನೋ ಶುಂಭಾಸುರ, ಏಕಿಂತು ಜಾನೋ ಶುಂಭಾಸುರ, ಶಂಭು ಶಂಕರನೇ ಧರೆಗಿಳಿದು ಬಂದಿರೆನು ನೋಡು. ಏಕಿಂತು ಜಾನೋ ಶುಂಭಾಸುರ, ಶುಂಭಾಸುರ, ಶುಂಭಾಸುರ. ನಿನ್ನಯ ಜಾನಕ್ಕೆ ಧರಣಿಯು ನಡುಗಿದೆ, ನಿನ್ನಯ ಜಾನಕ್ಕೆ ಧರಣಿಯು ನಡುಗಿದೆ. ವರಗಳು ಏನೆಂದೋ ಋಷಿ ನೀ ಬೇಡು, ವರಗಳು ಏನೆಂದೋ ಋಷಿ ನೀ ಬೇಡು. ಏಕಿಂತು ಜಾನವು ಶುಂಭಾಸುರ, ಶುಂಭಾಸುರ, ಶುಂಭಾಸುರ. ಶುಂಭಾಸುರ, ನಿನ್ನ ಅದ್ಭುತ ತಪಸ್ಸಿಗೆ ಮೆಚ್ಚಿದ್ದೇನೆ. ನಿನಗೇನು ಬೇಕು ಕೇಳು. ದೇವಾ, ಈ ಬ್ರಹ್ಮಾಂಡದಲ್ಲಿ ಎಲ್ಲಿಯೇ ಆಗಲಿ, ಆತಳ ವಿತಳ ರಸಾತಳ ತಳ ಮಹತಳ ಮಹಾತಳ ಪಾತಾಳಗಳಲ್ಲಾಗಲಿ, ದೇವ ದಾನವ ಮಾನವ ಗಂಧರ್ವ ಗರುಡ ಕಿನ್ನರ ಈ ಯಕ್ಷ ರಾಕ್ಷಸ ಕೆಂಪುರುಷರಿಂದಾದಿಯಾಗಿ ಪಶು ಪಕ್ಷಿ ಮೃಗಾದಿಗಳಿಂದಲೂ ಜೀವ ನಿರ್ಜೀವಗಳಿಂದಲೂ ನೀನು ಸೃಷ್ಟಿಸಿದ ಯಾವುದೇ ವಸ್ತುಗಳಿಂದಲೂ ದೇವಾ, ತ್ರಿಮೂರ್ತಿಗಳು ಅದು ನಿಮ್ಮೂವರಿಂದಲೂ ನನಗೆ ಮರಣ ಬಾರದಂತೆ ಅನುಗ್ರಹಿಸಬೇಕು. ಪರಶಿವನೇ, ಹಾಗೆಯೇ ಶಿವಶಕ್ತಿ ತುಂಬಿರುವ ಒಂದು ಮಹಾಸ್ತ್ರವನ್ನು ಕರುಣಿಸಿ ನನ್ನನ್ನು ಧನ್ಯನನ್ನಾಗಿ ಮಾಡು ದೇವಾ, ಧನ್ಯನನ್ನಾಗಿ ಮಾಡು. ತಥಾಸ್ತು. ಎಲೈ ಭಕ್ತ ಶ್ರೇಷ್ಠ, ಧರ್ಮ ಪ್ರವರ್ತಕನಾಗಿ ಜಗದ್ವಿಖ್ಯಾತಿ ಪಡೆದು ಅಪರಿಮಿತ ಪರಾಕ್ರಮದಿಂದ ರಾಜ್ಯಭಾರ ಮಾಡು ಹೋಗು. ನಿನಗೆ ಈ ವರವನ್ನು ಕರುಣಿಸಿರುವೆನು. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ ಮಹಾದೇವಾ, ಧನ್ಯೋಸ್ಮಿ. ಈ ಪರಶಿವನು ಎಂದು ಯಾರು ಎಲ್ಲಿಯೂ ಕಂಡರಿಯದ ನನ್ನ ಮಹೋನ್ನತ ಕೋರಿಕೆಗಳಿಗೆ
ತಥಾಸ್ತು ಎಂದು ಬಿಟ್ಟೆ. ಇನ್ನು ಯುಗ ಯುಗಗಳು ಕಳೆದರೂ ನನಗೆದುರಾಗಿ ನಿಲ್ಲಬಲ್ಲ ವೀರನು ವೀರನು ಅವನವನಿರುವನು, ಅವನವನಿರುವನು, ಪಡೆದಿರುವೆನು ಶಿವಶನ, ಸಾಧೆ ಬಡಿವೆನು ಸರ್ವರ, ನನಗಡಿಯಾಗುವುದು ಚರಾಚರ. ಸೂರ್ಯ ಚಂದ್ರನನ್ನು ತಿರುಗಿಸುವೆ ಕೈಯಲ್ಲಿ ಕರಗರ, ದಿಕ್ಕುವೆನು ಹರಿಹರರ. ಸಕಲ ಸಕಲ ಲೋಕಗಳಿಗೆ ನಾನೇ ಪರಮೇಶ್ವರ. ಈ ಧೀರ ಶುಂಭನ ನಡುಗುವುದು ಭೂಮಿಯು ಥರ ಥರ. ಇನ್ನು ದಿಕ್ಕನ ಬೆಳಗುವುದು ಈ ನನ್ನ ವಿಶಾಖ ದ್ವೀಪದ ನಗರ. ದೇವ ಮಾನವ ಮಾನವರಲ್ಲಿ ನಾನೇ ಧೀಮಂತ ಸೂರ. ಶುಂಭನಿಗೆ ಯಾರು ಸಮರ್ಮ, ಶುಂಭನಿಗೆ ಯಾರು ಸಮರ್ಮ. ಅಮ್ಮನ ಬೆದರಿದೆ ಕುಂಬಿನಿ ನಡುಗಿದೆ ಶಂಭು ಶಂಕರನ ತುಂಬಿದರ ಬಲಕೆ. ಅಮ್ಮನ ಬೆದರಿದೆ ಕುಂಬಿನಿ ನಡುಗಿದೆ ಶಂಭು ಶಂಕರನ ತುಂಬಿದರ ಯಾರು ಸಮರ್ಮ. ಶುಂಭನಿಗೆ ಯಾರು ಸಮರ್ಮ. ಸುರಕುಲವೆಲ್ಲವೂ ತರ ತರ ಜಟುಕುತ ಕಲ ಮುಗಿಯಲ್ಲಿ ಕಡು ಬಯದಲ್ಲಿ ಹರಿಹರ ಬ್ರಹ್ಮನ ಕದನಕ ನಿಂತರ ಎದುರುವೆನೆ ಜಗದಲ್ಲಿ. ಸುರಕುಲವೆಲ್ಲವೂ ತರ ತರ ಜಟುಕುತ ಕಲ ಮುಗಿಯಲ್ಲಿ ಕಡು ಬಯದಲ್ಲಿ ಹರಿಹರ ಬ್ರಹ್ಮನ ಕದನಕ ನಿಂತರ ಎದುರುವೆನೆ ಜಗದಲ್ಲಿ. ಎದುರಾಳಿಗಳನ್ನು ಎದಬೀಳದ ಬಿಡಲಿಲ್ಲ, ಎದುರಾಳಿಗಳನ್ನು ಎದಬೀಳದ ಬಿಡಲಿಲ್ಲ. ಅಮರನಿಗೆ ಬಿಡುಗಾಲ, ಶುಂಭನಿಗೆ ಸಮರಿಲ್ಲ. ಅಮರನಿಗೆ ಕೆಡುಗಾಲ, ಶುಂಭನಿಗೆ ಜಗವ ಗೆಲುವೆ ಜಯವ ತರುವೆ, ಜಗವ ಗೆಲುವೆ ಜಯವ ತರುವೆ. ನೆರೆಯುವೆ ದುರದಲ್ಲಿ ಹೊರಬರಲಿ ಸಮರು ಮಹಾ ಶುಂಭನಿಗೆ ಯಾರು ಸಮರು ಮಹಾ. ಯಾರು ಸಮರು ಮಹಾ ಶುಂಭನಿಗೆ ಯಾರು ಸಮರು ಮಹಾ. ಅಮ್ಮನ ಬೆದರಿಗೆ ತುಂಬಿದ ನಡುಗಿದೆ ಶಂಭು ಶಂಕರನ ತುಂಬಿದರ ಬಲಕೆ. ಅಮ್ಮನ ಬೆದರಿಗೆ ತುಂಬಿದ ನಡುಗಿದೆ ಶಂಭು ಶಂಕರನ ತುಂಬಿದರ ಬಲಕೆ. ಯಾರು ಸಮರು ಮಹಾ ಶುಂಭನಿಗೆ ಯಾರು ಸಮರು ಮಹಾ. ಯಾರು ಸಮರು ಮಹಾ ಶುಂಭನಿಗೆ ಯಾರು ಸಮರು ಮಹಾ. ನಾನು ಬ್ರಹ್ಮನಿಂದ ವರ ಪಡೆದು ಬಂದದ್ದಾಯಿತು. ಇನ್ನು ಈ ಪೊಡವೆಯನ್ನು ಪೂಡಿ ಪುಡಿ ಕೈದು ಲೋಕ ಲೋಕಗಳನ್ನ ಗಡಗಡನೆ ನಡಗಿಸಿ ಆಡರಿ ಬಂದವರನ್ನು ಗೂಡಿಸಿ ಒಡೆದು ತಡವಿಲ್ಲದೆ ಬಡದೇವತೆಗಳನ್ನು ಕಡಿದು ಕಡು ಸಮರ್ಥನೆಂದೆನಿಸಿ ಮೆರೆವ ಈ ಮೂರು ಲೋಕದೊಡೆಯ ಶುಂಭ. ಈ ಶುಂಭನಿಗೆ ಸಾಮರುಂಟೆ
ಮಲ್ಲರ ಮಲ್ಲ, ಜಗದೇಕ ಮಲ್ಲ. ಈ ತೀರ ನಿಶುಂಭನಿಗೆ ಈ ಜಗದಲ್ಲಿ ಯಾವನಾದರೂ ಇರುವನೇ? ಎಲ್ಲಿ ಎಲ್ಲಿ ನನ್ನ ಬ್ರಹ್ಮಾಸ್ತ್ರ? ಧನ್ಯೋಸ್ಮಿ ಧನ್ಯೋಸ್ಮಿ ಮಹಾದೇವ. ದುರದೀರ ದೈತನಿಗೆ ಸಮನಿವರ ದರೆಯೊಳಗೆ ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ದುರದೀರ ದೈತನಿಗೆ ಸಮನಿವರ ದರೆಯೊಳಗೆ ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಶೌರ್ಯವನ್ನು ನಾ ತೋರಿ ವೈರಿಗಳ ಕಡಿದಿಡುವೆ. ಶೌರ್ಯವನ್ನು ನಾ ತೋರಿ ವೈರಿಗಳ ಕಡಿದಿಡುವೆ. ಸೈಸಾಟಿ ಯಾರಿಗರು ವಿಜಯ ಬೇರಿಯ ಒಡವೆ. ಸರಿಸಾಟಿ ಯಾರಿಗರು ವಿಜಯ ಬೇರಿಯ ಒಡವೆ. ದುರದೀರ ದೈತ್ಯನಿಗೆ ಸಮನಿವರೆದರಯ ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಹೊರಪಡದ ನನ್ನನ್ನು ಕೆಣಕುವರ ಜಗದಿ. ಮಲ್ಲರ ಮಲ್ಲ, ಜಗದೇಕ ಮಲ್ಲ. ಈ ಧೀರ ನಿಶುಂಭನು ಈ ಜಗತ್ತಿಗೆ ಒಡೆಯ. ಪಡೆದಿರುವೆನು ಬ್ರಹ್ಮನಿಂದ ಪ್ರಚಂಡ ವರಬಲ. ಸಿಡಿನಾರ್ಥಕ್ಕೆ ಸಮನಾಗಿರುವುದು ಈ ಬ್ರಹ್ಮಾಸ್ತ್ರನ ಬೆಂಬಲ. ಇನ್ನು ಈ ನಿಶುಂಭನು ಹಾಡಿಯಿಟ್ಟು ಗಾಂಚಿಸಿದರೆ ಸಕಲ ಲೋಕವೇ ಅಲ್ಲೋಲ ಕಲ್ಲೋಲ. ಈ ನಿಶುಂಭನವರ ಶಕ್ತಿಯು ಎಂದೆಂದಿಗೂ ಅಚಲ ಅಚಲ. ಪ್ರಳಯ, ಆಹಾ ಪ್ರಳಯ, ಜಗವೇ ಪ್ರಳಯ, ಎಲ್ಲ ಪ್ರಳಯ. ಪ್ರಳಯ, ಆಹಾ ಪ್ರಳಯ, ಜಗವೇ ಪ್ರಳಯ, ಎಲ್ಲ ಪ್ರಳಯ, ಎಲ್ಲ ಪ್ರಳಯ. ಗದೆಯತ್ತಲೂ ಪ್ರಳಯನ ಅಡಿಯಿಟ್ಟರೂ ಪ್ರಳಯ. ಗದೆಯತ್ತಲೂ ಪ್ರಳಯ ಅಡಿಯಿಟ್ಟರೂ ಪ್ರಳಯ. ಕೈಯತ್ತಲೂ ಪ್ರಳಯನ ತಲೆಯತ್ತಲೂ ಪ್ರಳಯ. ಕೈಯತ್ತಲೂ ಪ್ರಳಯನ ತಲೆಯತ್ತಲೂ ಪ್ರಳಯ. ನಡವ ನಡಿಗೆ ಪಡರು ಎಲ್ಲ ಗುಡುಗುಡಿಸಿದ ಪ್ರಳಯ. ನಡವ ನಡಿಗೆ ಪಡವಿ ಎಲ್ಲ ಗುಡುಗುಡಿಸಿದ ಪ್ರಳಯ. ಪ್ರಳಯ, ಆಹಾ ಪ್ರಳಯ, ಜಗವೇ ಪ್ರಳಯ, ಎಲ್ಲ ಪ್ರಳಯ, ಎಲ್ಲ ಪ್ರಳಯ. ಎತ್ತರ ಪ್ರಳಯ, ಎತ್ತರ ಪ್ರಳಯ. ಎತ್ತರ ಪ್ರಳಯ, ಎತ್ತರ ಪ್ರಳಯ. ರುದ್ರರೂಪಿ ರುದ್ರನಂತೆ ಪ್ರಳಯ, ನಿಜ ಪ್ರಳಯ. ರುದ್ರರೂಪಿ ರುದ್ರನಂತೆ ಪ್ರಳಯ, ನಿಜ ಪ್ರಳಯ. ಪ್ರಳಯ, ಆಹಾ ಪ್ರಳಯ, ಜಗವೇ ಪ್ರಳಯ, ಎಲ್ಲ ಪ್ರಳಯ, ಎಲ್ಲ ಪ್ರಳಯ.